ಇನ್ನು ಅನರ್ಹ ಶಾಸಕರಿಗೆ ಶಾಕ್, ಶಾಕಿಂಗ್ ವಿಚಾರ ಇದು. ಚಿಲ್ಡ್ರನ್ ಪಾಲಿಟಿಕ್ಸ್ಗೆ ಹೈಕಮಾಂಡ್ ಬ್ರೇಕ್ ಹಾಕ್ತಾ ಇದೆ. ಬಿಜೆಪಿಯಿಂದ ಅನರ್ಹ ಶಾಸಕರಿಗೆ ಶಾಕ್ ಮೇಲೆ ಶಾಕ್ ಸಿಗ್ತಾ ಇದೆ. ಚಿಲ್ಡ್ರನ್ ಪಾಲಿಟಿಕ್ಸ್ಗೆ ಹೈಕಮಾಂಡ್ ಬ್ರೇಕ್ ಹಾಕ್ತಾ ಇದೆ ಅನ್ನುವಂತಹ ಮಾಹಿತಿ. ಯಡಿಯೂರಪ್ಪನವರಿಗಾದ ನಿಯಮವೇ ಎಲ್ಲರಿಗೂ ಕೂಡ ಅನ್ವಯ ಆಗುತ್ತೆ, ನಿಮಗೂ ಅನ್ವಯ ಅಂದ್ರೆ ಅನರ್ಹ ಶಾಸಕರಿಗೂ ಕೂಡ ಅನ್ವಯ ಆಗುತ್ತೆ. ಫಾದರ್ ಕಮ್ ಸನ್ಸ್ ಪಾಲಿಟಿಕ್ಸ್ಗೆ ನೋ ಎಂಟ್ರಿ ಅಂತ ಬಿಜೆಪಿ ಹೈಕಮಾಂಡ್ ಹೇಳ್ತಾ ಇದೆ. ಮಕ್ಕಳಿಗೆ ಟಿಕೆಟ್ ಇಲ್ಲ, ಸ್ಪರ್ಧಿಸಿದ್ರೆ ನೀವು ಮಾತ್ರ ಸ್ಪರ್ಧೆ ಮಾಡಿ ಇಲ್ಲ ಬಿಡಿ ಅನ್ನುವಂತಹ ಷರತ್ತನ್ನ ಹಾಕ್ತಾ ಇದೆ. ಅಂದ್ರೆ ಈಗಿರುವಂತಹ ಅನರ್ಹ ಶಾಸಕರು ಒಂದು ವೇಳೆ ಬಿಜೆಪಿಯಿಂದ ಅವರಿಗೆ ಟಿಕೆಟ್ ಸಿಕ್ಕರೆ ಅವರ ಬದಲು ಅವರ ಮಕ್ಕಳಿಗೆ ಅಥವಾ ಸಂಬಂಧಿಕರಿಗೆ ಕಣಕ್ಕಿಳಿಸುವಂತಹ ಪ್ಲಾನ್ ಅನ್ನ ಮಾಡಿಕೊಂಡಿದ್ರು. ಇದಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕ್ತಾ ಇದೆ ಅನ್ನುವಂತಹ ಮಾಹಿತಿ. ಇಲ್ಲದಿದ್ದರೆ ಪರಿಷತ್ ಸದಸ್ಯರಾಗಲು ರೆಡಿ ಇರಿ, ಮಕ್ಕಳಿಗೆ ಟಿಕೆಟ್ ಇಲ್ಲ, ಸ್ಪರ್ಧಿಸಿದ್ರೆ ನೀವು ಮಾತ್ರ ಸ್ಪರ್ಧೆ ಮಾಡಿ ಇಲ್ಲದಿದ್ದರೆ ಪರಿಷತ್ ಸದಸ್ಯರಾಗಲು ರೆಡಿಯಾಗಿ ಅಂತ ಹೇಳ್ತಾ ಇದೆಯಂತೆ ಹೈಕಮಾಂಡ್. ಯಡಿಯೂರಪ್ಪನವರಿಂದ ಹೈಕಮಾಂಡ್ ರೂಲ್ಸ್ ಪ್ರಸ್ತಾಪವನ್ನ ಮಾಡಲಾಗಿದೆ. ಮೊನ್ನೆ ದಸರಾ ಉದ್ಘಾಟನೆಗೆ ಹೋಗಿದ್ದಾಗ ಸಿಎಂ ಈ ಪ್ರಸ್ತಾಪವನ್ನ ಮಾಡಿದ್ದಾರೆ. ಅನರ್ಹ ಶಾಸಕ ವಿಶ್ವನಾಥ್ಗೆ ಹೈ ರೂಲ್ಸ್ ಅನ್ನ ಸಿಎಂ ಯಡಿಯೂರಪ್ಪನವರು ವಿವರಿಸಿದ್ದಾರೆ. ಬಿಎಸ್ವೈ ಮಾತು ಕೇಳಿ ವಿಶ್ವನಾಥ್ ಅವರು ಶಾಕ್ ಆಗಿದ್ದಾರೆ. ಬಹುತೇಕ ತಮ್ಮ ಮಗನಿಗೆ ಟಿಕೆಟ್ ಕೊಡಿಸ್ಬೇಕು, ಕಣಕ್ಕಿಳಿಸ್ಬೇಕು ಅಂತ ಹೇಳಿ ವಿಶ್ವನಾಥ್ ಅವರ ಲೆಕ್ಕಾಚಾರ ಆಗಿತ್ತು. ಹೈಕಮಾಂಡ್ ರೂಲ್ಸ್ ಕೇಳಿ ಹೆಚ್ಚಾಯಿತು ಅನರ್ಹರ ಎದೆ ಬಡಿತ ಅನ್ನುವಂತಹ ಮಾಹಿತಿ. ಅನರ್ಹ ಶಾಸಕರು ಈಗಾಗಲೇ ಅವ್ರ ದಾರಿ ಅವರಿಗೆ, ನಮ್ಮ ದಾರಿ ನಮಗೆ. ನಮ್ಮ ತ್ಯಾಗದಿಂದ ಇವತ್ತು ಅವ್ರೇನಾದರೂ ಆಗಿದ್ದರೆ, ಇಲ್ಲಾಂದರೆ 5 ವರ್ಷ ಯಾರೂ ಕೂಡ ಅಧಿಕಾರದಲ್ಲಿರೋಕ್ಕೆ ಸಾಧ್ಯ ಇರಲಿಲ್ಲ. ಅದು ದೇವ್ರು ನೋಡ್ತಾರೆ, ಅವರ ಜನರು ನೋಡಿದ್ದಾರೆ. ನಮ್ಮ ಅಂತಃಕರಣದಿಂದ ನಾವು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ. ಯಾರನ್ನೂ ಮೆಚ್ಚಿಸ್ಲಿಕ್ಕಲ್ಲ. ಅವ್ರ ಟೀಕೆ ಟಿಪ್ಪಣಿಗಳಿಗೆ ನಮ್ಮ ಹತ್ರ ಯಾವುದೇ ಮಾನ್ಯತೆ ಕೂಡ ಇಲ್ಲ. ನೋಡಿ, ಯಾರೇ ಆಗಲಿ ಅವರ ಪದಬಳಕೆಗಳು ಅವರ ಸಂಸ್ಕೃತಿಯನ್ನು ತೋರಿಸ್ಕೊಡುತ್ತೆ. ಅವ್ರು ಎಷ್ಟೇ ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥವರು ಕೀಳು ಭಾಷೆಯಲ್ಲಿ ಮಾತನಾಡಿದಾಗ ಅವರ ಸಂಸ್ಕೃತಿ ಗೊತ್ತಾಗುತ್ತೆ ಬಿಟ್ಟರೆ ಇನ್ನೇನು ಗೊತ್ತಾಗುತ್ತೆ? ಸಣ್ಣವರು ಒಳ್ಳೆ ಮಾತುಗಳನ್ನು ಆಡಿದರೆ ಅವ್ರ ಕೀರ್ತಿ ಹೆಚ್ಚಾಗ್ತದೆ, ದೊಡ್ಡವರು ಇಂಥ ಮಾತುಗಳು ಹೇಳೋದ್ರಿಂದ ಅವ್ರ ಕೀರ್ತಿ ಪಾತಾಳಕ್ಕೆ ಹೋಗುತ್ತೆ. ಹಾಗೆ ಲೆಟ್ ದೆಮ್ ಡಿಸೈಡ್. ಅವ್ರವ್ರ ಭಾವನೆಗೆ ತಕ್ಕಂಗೆ ಅವ್ರು ಮಾತಾಡ್ತಾರೆ. ನಾವು ಅವ್ರಿಗೆಲ್ಲರೂ ಒಳ್ಳೇದಾಗಲಿ ಅಂತ ಭಾವನೆ ಮಾಡಿದ್ದೀವಿ. ನೋಡಿ, ಟಿಕೆಟ್ದ ಬಗ್ಗೆ ಇವತ್ತು ನಮ್ಮ ಮುಂದೆ ಅದು ಪ್ರಶ್ನೆ ಇಲ್ಲ. ಸುಪ್ರೀಂ ಕೋರ್ಟ್ದಲ್ಲಿ ಈಗಾಗಲೇ ಅದು ವ್ಯಾಜ್ಯ ಇರೋದರಿಂದ ಸುಪ್ರೀಂ ಕೋರ್ಟದ ತೀರ್ಮಾನ ಆದಮೇಲೆ ಅವರು ಯಾವ ಪಕ್ಷಕ್ಕೆ ಹೋಗಬೇಕು ಅಂತಕ್ಕಂಥ ತೀರ್ಮಾನ ಆಗಬೇಕು. ಆ ತೀರ್ಮಾನ ಆದಮೇಲೆ ಭಾರತೀಯ ಜನತಾ ಪಕ್ಷಕ್ಕೆ ಬರಲಿಕ್ಕೆ ಅವರು ತೀರ್ಮಾನ ತಗೊಂಡಾಗ ನಮ್ಮ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು ಒಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ಅದಕ್ಕೆ ಸಂದರ್ಭಕ್ಕನುಸಾರವಾಗಿ ತೀರ್ಮಾನವನ್ನು ತಗೋತಾರೆ. ಈಗ ನಾನು ಬಿಜೆಪಿ ಅವ್ರ ಬಗ್ಗೆ ಮಾತಾಡಕ್ಕೆ ಹೋಗೋದಿಲ್ಲ. ನಾವು ಅನರ್ಹ ಶಾಸಕರು ಅಂತ ಏನು ಅಂದಿದ್ದೀರಿ, ಅರ್ಹರಾಗಕ್ಕೆ ಏನು ಬೇಕೋ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಕೇಸು ಇತ್ಯರ್ಥ ಆದ ನಂತರ ಮುಂದಿನ ನಡೆ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಎಲ್ಲ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ.